ನಮಸ್ಕಾರ ವೀಕ್ಷಕರೇ, ನಾನು ಕೃಷ್ಣ. ಸೊ ಇವತ್ತು ನಾನು ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇರೋಂಥ ಕೀಬೋರ್ಡ್ ಬಂದ್ಬಿಟ್ಟು i500. i425 ಮತ್ತು i455 ಎರಡು ಕೀಬೋರ್ಡ್ನ ಸಕ್ಸಸ್ಫುಲ್ ನಂತರ ರೀಸೆಂಟಾಗಿ ರಿಲೀಸ್ ಮಾಡಿರುವಂತಹ ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟ್ ಬಂದ್ಬಿಟ್ಟು i500. ಸೊ ನೋಡಿ, ಈ ಬಾಕ್ಸ್ನ ಮುಂದೆ ನೋಡ್ತಾ ಇದ್ದಂಗೆ ನಮಗೆ ಮೊದಲನೇ ಕಾಣೋದು ಸೊ ಯಮಹಾ ಕೀಬೋರ್ಡ್ ಮತ್ತು ಲೋಗೋ, ಆಮೇಲೆ ಅದರ ಮಾಡೆಲ್ ನಂಬರು PSR i500 ಡಿಜಿಟಲ್ ಕೀಬೋರ್ಡು. ತುಂಬ ಚೆನ್ನಾಗಿದೆ. ಇದ್ರ ಜೊತೆ ಈ ಕೀಬೋರ್ಡ್ನ ತೊಗೊಂಡ್ರೆ ನಿಮಗೆ AC ಅಡಾಪ್ಟರು ಫ್ರೀಯಾಗಿ ಸಿಗ್ತಾ ಇದೆ, ಇನ್ಕ್ಲೂಡಿಂಗ್ ಬಾಕ್ಸಲ್ಲೇ ಇರುತ್ತೆ ನಿಮಗೆ. ಸೊ ತುಂಬ ಇಂಪಾರ್ಟೆಂಟ್ ಅಂದರೆ ಈ ಕೀಬೋರ್ಡಲ್ಲಿ ಅವರು ಡೆವಲಪ್ಮೆಂಟ್ ಮಾಡಿರೋದು ರಿಯಾಜ್ ಫಂಕ್ಷನ್ ಅಂತ. ಸೊ ಹಿಂದೂಸ್ತಾನಿ ಸಿಂಗರ್ಸ್ಗಳಿಗೆ ರಿಯಾಜ್ ಅನ್ನೋ ಪದ ಹೊಸದೇನೂ ಅಲ್ಲ. ಸೊ ಇದರಲ್ಲಿ ಅವ್ರು ಕೊಡ್ತಾ ಇರೋದು ಅಲ್ಟಿಮೇಟ್ ಫೀಚರ್ಸ್ ಟು ಪ್ಲೇ ಅಲಾಂಗ್ ವಿತ್ ತಬ್ಲಾ, ಮೃದಂಗ ಆ್ಯಂಡ್ ತಾನ್ಪುರ. ಸೊ ಕರ್ನಾಟಕ ಶಾಸ್ತ್ರೀಯ ಸಂಗೀತಕ್ಕೆ ಮೇಯ್ನ್ ಬೇಕಾಗಿರ್ತಕ್ಕಂಥದ್ದು ಮೃದಂಗ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಕ್ಕೆ ತಬ್ಲಾ ಬೇಕಾಗಿದೆ, ಮತ್ತು ಕರ್ನಾಟಿಕ್ ಹಿಂದೂಸ್ತಾನಿ ಎರಡಕ್ಕೂ ಬೇಕಾಗಿರೋದು ತಾನ್ಪುರ. ಅದು ಈ ಮೂರು ಫಂಕ್ಷನ್ನ ಅಟ್ ಎ ಟೈಮು ಪ್ಲೇ ಮಾಡೋ ಥರ ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ. ಸೊ ಇನ್ನು ಕೆಳಗಡೆ ಬಂದರೆ ನಮಗೆ ಸೊ ಎಲ್ಲ ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳದ್ದು ಲೋಗೋಗಳನ್ನ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ ಇಲ್ಲಿ. ಸೊ 40 ಇಂಡಿಯನ್ ವಾಯ್ಸಸ್ ಸಿಗ್ತಾ ಇದೆ, ಮತ್ತು 50 ಇಂಡಿಯನ್ ಸ್ಟೈಲ್ ಸಿಗ್ತದೆ. ಸ್ಟೈಲ್ ಅಂದರೆ ರಿದಮ್ಸ್ ಸಿಗ್ತಾ ಇದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ದೆಹಲಿ ಕಾಣಿಸ್ತಾ ಇದೆ, ಬೇರೆ ಬೇರೆ ರಾಜ್ಯಗಳು ಕಾಣಿಸ್ತಾ ಇದೆ. ಇಲ್ಲಿಗೆ ಸ್ವಲ್ಪ ಕೆಳಗೆ ಬರೋದಾದರೆ ನಿಮಗೆ ಇಲ್ಲಿ ಸಿತಾರ್ ಕೊಟ್ಟಿದ್ದಾರೆ. ಸಿತಾರ್ ವಾಯ್ಸ್ ಚೆನ್ನಾಗಿದೆ. ನಾದಸ್ವರಂ, ಈ ನಾದಸ್ವರಂ ಬಂದ್ಬಿಟ್ಟು ನಾದಸ್ವರಂ ವೀಣೆ ಬಂದ್ಬಿಟ್ಟು i455 ಇರಲಿಲ್ಲ, i500 ಕೊಟ್ಟಿದ್ದಾರೆ ನಾದಸ್ವರಂ ಮತ್ತು ವೀಣೆ. ಮತ್ತು ಬುಲ್ಬುಲ್ ತರಂಗ್ ಕೊಟ್ಟಿದ್ದಾರೆ, ಬಾನ್ಸುರಿ, ತುಂಬ ಇನ್ಸ್ಟ್ರೂಮೆಂಟ್ಸ್ ಕೊಟ್ಟಿದ್ದಾರೆ, ಪರ್ಕಷನ್ಸ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ. ಸೊ ಇವಾಗ ನಾವು ಫ್ರಂಟ್ ನೋಡ್ತಾ ಇದ್ದೀವಿ, ಹಂಗೆ ಸೈಡಿಗೆ ಬಂದು ನೋಡೋಣ. ಸೊ ಇಲ್ಲಿ ನೋಡಿದ್ರೆ ನಿಮಗೆ ಲೋಗೋ ಕಾಣಿಸ್ತಾ ಇದೆ. ಇಲ್ಲಿ ಡಿಸೈನ್ಡ್ ಬೈ ಯಮಹಾ ಕಂಪನಿ, ಜಪಾನ್, ಆದರೆ ಇದು ಮೇಡ್ ಇನ್ ಇಂಡಿಯಾ. ಇಲ್ಲಿ ನಾವು ಕೆಳಗಡೆ ಬರೋದಾದರೆ ನಿಮಗೆ ಸೊ ಇಂಡಿಯನ್ ಮ್ಯೂಸಿಕ್ಕು ಬರ್ತಾ ಇದೆ. ನೀವೇನಾದರೂ ಇದು QR ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಸೊ ಇದರಲ್ಲಿರೋ ಇನ್ನೂ ಮುಂದಿನ ಫೀಚರ್ಸ್ಗಳು ನಿಮಗೆ ಕಲ್ತ್ಕೋಬೋದು. ಸೊ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಅವ್ರು ಕೊಟ್ಟಿರೋದು ಕ್ವಿಕ್ ಸ್ಯಾಂಪ್ಲಿಂಗ್ ಅಂತ. ಈಗ ಕೆಲವು ಎಫೆಕ್ಟ್ಸ್ಗಳು ಬರುತ್ತೆ. ಈಗ ಒಂದು ಡೆವಿಲ್ ಕ್ರೈಯಿಂಗ್ ಸೌಂಡ್ ಅವೆಲ್ಲ ಬರುತ್ತೆ. ಇದರಲ್ಲಿ ನಾವು ಅದನ್ನ ರೆಕಾರ್ಡ್ ಮಾಡಿಕೊಂಡು ಕಾನ್ಸರ್ಟ್ಸಲ್ಲಿ ನಾವು ಉಪಯೋಗಿಸ್ಬೋದು, ಅಥವಾ ಯಾವುದೇ ರೆಕಾರ್ಡಿಂಗ್ ಆಗಲಿ, ಅಥವಾ ಒಂದು ಬರ್ಡ್ ವಾಯ್ಸ್ ಆಗಲಿ. ಸೊ ಇಲ್ಲ ನೀವೇ ಏನೋ ಒಂದು ವಾಯ್ಸ್ ಬಾಯಲ್ಲಿ ಕ್ರಿಯೇಟ್ ಮಾಡಿದ್ರೆ ಅದನ್ನು ಸ್ಯಾಂಪ್ಲಿಂಗ್ ಮಾಡಿ ಕಾನ್ಸರ್ಟ್ಸಲ್ಲಿ ಲೈವಾಗಿ ಪ್ಲೇ ಮಾಡ್ಬೋದು. ಇದು ಬಂದ್ಬಿಟ್ಟು ಟ್ರಿನಿಟಿ ಕಾಲೇಜ್ ಆಫ್ ಲಂಡನ್ನಿಂದ ರಿಜಿಸ್ಟ್ರೇಷನ್ ಆಗಿದೆ ಡೇಟಾ. ಸೊ ಪ್ರಪಂಚದಲ್ಲಿ ತುಂಬ ಫೇಮಸ್ ಆಗಿರೋದು 3 ಯೂನಿವರ್ಸಿಟಿ ಇದ್ದಾವೆ: ಟ್ರಿನಿಟಿ ಕಾಲೇಜ್ ಆಫ್ ಮ್ಯೂಸಿಕ್, ಲಂಡನ್ ಕಾಲೇಜ್ ಆಫ್ ಮ್ಯೂಸಿಕ್, ಮತ್ತು ರಾಯಲ್ ಸ್ಕೂಲ್ ಆಫ್ ಮ್ಯೂಸಿಕ್. ಈ ಮೂರಲ್ಲಿ ಇದು ಬಂದ್ಬಿಟ್ಟು ಟ್ರಿನಿಟಿ ಕಾಲೇಜ್ ಆಫ್ ಲಂಡನ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರೋಂಥ ಡೇಟಾಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಅಫ್ಕೋರ್ಸ್ ಇದರಲ್ಲಿ ರಿಜಿಸ್ಟರ್ ಕೂಡ ಆಗ್ಬೋದು. ಇನ್ನು ನಾವು ಹಿಂದ್ಗಡೆ ಬಂದು ನೋಡೋದಾದರೆ ನಮಗೆ ಇಲ್ಲಿ ನೋಡ್ತಾ ಇದ್ರೆ ನೀವು ಹಿಂದ್ಗಡೆ ನಿಮಗೊಂದು ಕೀಬೋರ್ಡ್ ಪಿಕ್ಚರ್ ಕೊಟ್ಟಿದ್ದಾರೆ. ಡ್ರಾಯಿಂಗ್ ಥರ, ಲೈನ್ ಡ್ರಾಯಿಂಗ್ ಥರ ಒಂದು ಕೀಬೋರ್ಡ್ ಪಿಕ್ಚರ್ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಬಟನ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಅದರಲ್ಲಿ ಸೇಮ್ ಕೆಲವು ಇನ್ಫಾರ್ಮೇಷನ್ಸ್ ಇಲ್ಲೂ ರೆಕಾರ್ಡ್ ಇದೆ. USB ಆಡಿಯೋ ರೆಕಾರ್ಡಿಂಗ್ ಕೂಡ ಇದೆ ಈ ಕೀಬೋರ್ಡಲ್ಲಿ. ಅಂದರೆ ಪೆನ್ಡ್ರೈವ್ ಹಾಕ್ತಾ ನೀವು ಆಡಿಯೋ ರೆಕಾರ್ಡಿಂಗ್ ಮಾಡ್ಬೋದು. ಸೊ ಸ್ಟುಡಿಯೋದಲ್ಲಿ ನಾವು ದೊಡ್ಡ ದೊಡ್ಡ ಮೈಕ್ಗಳನ್ನ ಇಟ್ಟು ಹೇಗೆ ರೆಕಾರ್ಡ್ ಮಾಡ್ತೀವೋ ಅದೇ ಥರ ಇಲ್ಲಿ ಜಸ್ಟ್ ಪೆನ್ಡ್ರೈವ್ ಹಾಕ್ಬಿಟ್ಟು ಆಡಿಯೋ ರೆಕಾರ್ಡ್ ಮಾಡ್ಬೋದು ಇಲ್ಲಿ. ಮತ್ತು ನಾನು ಹೇಳಿದ್ನೆಲ್ಲ ಕ್ವಿಕ್ ಸ್ಯಾಂಪ್ಲಿಂಗ್ ಅದು ಇದೆ ಇಂಡಿಯನ್ ಮಾಡೆಲ್. ಮತ್ತು ಈ ಕೆಲವು ಫೀಚರ್ಸ್ಗಳನ್ನ ನಾವು ನೋಡಲೇಬೇಕಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ವಾ, ಈ ಇನ್ಸ್ಟ್ರೂಮೆಂಟ್ಸ್ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದೆ ನಿಮಗೆ. ಇಲ್ಲಿ ನಮಗೆ ಮೇನ್ ಫೀಚರ್ ಅದು ತೋರಿಸ್ತಾ ಇರೋದು 801 ವಾಯ್ಸಸ್ ಕೊಡ್ತಾ ಇದ್ದಾರೆ. 801 ವಾಯ್ಸಸ್ ನಿಜವಾಗ್ಲೂ ಬೇರೆ ಕೀಬೋರ್ಡಲ್ಲಿ ಇಲ್ಲ. ಮತ್ತೆ 282 ರಿದಮ್ಸ್ ಅಂದ್ರೆ ಸ್ಟೈಲ್ ಅಂದ್ರೆ ರಿದಮ್ ಕೊಡ್ತಾ ಇದ್ದಾರೆ. ಮತ್ತೆ DSP ಎಫೆಕ್ಟ್ಸ್ ಅಂತ, ಇದು ಸೊ ಪ್ರೀವಿಯಸ್ ಮಾಡೆಲ್ ಅಲ್ಲಿ ಇರಲಿಲ್ಲ, ಕೊಟ್ಟಿದ್ದಾರೆ. ಅಂದ್ರೆ 6 ವಾಟ್ಸ್ 10-2 ಆಂಪ್ಲಿಫೈಯರ್ ಕೊಟ್ಟಿದ್ದಾರೆ. ಮತ್ತೆ ರೆಕಾರ್ಡಿಂಗ್ ಫಂಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಮತ್ತೆ 61 ಕೀಸ್ ನಮಗೆ ಗೊತ್ತಿದ್ದಂಗೆ 5 ಆಕ್ಟಿವ್ ಕೀಬೋರ್ಡ್. ಲೈವ್ ಕಂಟ್ರೋಲ್ ನಾಬ್ಸ್ ಕೊಟ್ಟಿದ್ದಾರೆ, ಇದು ನಿಮಗೆ DJ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ನಿಮಗೆ. ಮತ್ತೆ ಪಿಚ್ ಬೆಂಡ್ ವೀಲ್ ಕೊಟ್ಟಿದ್ದಾರೆ. ಸೊ ಪಿಚ್ ಬೆಂಡ್ ತುಂಬಾ ಹೆಲ್ಪ್ ಆಗುತ್ತೆ, ಕೆಲವು ಸಿತಾರ್ನ ಇನ್ಸ್ಟ್ರೂಮೆಂಟ್ಸ್ಗಳಿಗೆ ಹೆಲ್ಪ್ ಆಗುತ್ತೆ. ಮತ್ತೆ ಆಕ್ಸ್ ಇನ್ಪುಟ್ ಕೊಟ್ಟಿದ್ದಾರೆ. ಮತ್ತೆ USB ಹೋಸ್ಟ್. ಸೊ ಆರಾಮಾಗಿ ನೀವು ಈ ಕೀಬೋರ್ಡ್ ಇಟ್ಕೊಂಡು ಕಾನ್ಸರ್ಟ್ಸ್ ಹೋಗ್ಬೋದು, ಮತ್ತೆ ರೆಕಾರ್ಡಿಂಗ್ ಸ್ಟುಡಿಯೋಗಳಲ್ಲಿ ಬೇಕಾದ್ರೆ ಯೂಸ್ ಮಾಡ್ಬೋದು, ಅಥವಾ ನೀವು ಹೋಮ್ ಸ್ಟುಡಿಯೋ ಮಾಡ್ತೀರಾ ಅಂದರೆ ಈ ಕೀಬೋರ್ಡು ಮಿಡಿ ಕೀಬೋರ್ಡ್ ಥರನೂ ವರ್ಕ್ ಆಗುತ್ತೆ. ಸೊ ಮಲ್ಟಿಪಲ್ ಚಾಯ್ಸ್ ಕೊಟ್ಟಿರೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಈ ಕೀಬೋರ್ಡು ನಿಮಗೆ
3 ವರ್ಷ ಗ್ಯಾರಂಟಿ ಕೊಡ್ತಾರೆ. ದಯವಿಟ್ಟು ಆನ್ಲೈನಲ್ಗಿಂತ ಹೆಚ್ಚಾಗಿ ನೀವು ಶೋರೂಮ್ಗೆ ಹೋಗಿ ಪರ್ಚೇಸ್ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಸೊ ಈಗ ನೋಡೋಣ ಅನ್ಬಾಕ್ಸಿಂಗ್. ಸೊ ಬನ್ನಿ ವೀಕ್ಷಕರೇ, ಇವತ್ತು ನಾವು ಅನ್ಬಾಕ್ಸಿಂಗ್ ಮಾಡೋಣ. ಸೊ ಕತ್ತಿದೆ, ನಿಧಾನಕ್ಕೆ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಓಪನ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಓಪನ್ ಮಾಡ್ತಾ ಇದ್ದೀನಿ, ನಿಮ್ಗೆ ಈ ತರ ಕೀಬೋರ್ಡ್ ಇರುತ್ತೆ. ಓಕೆ, ಕೀಬೋರ್ಡ್ ನೋಡ್ತಾ ಇದ್ದೀರಾ. ಫಸ್ಟ್ ನಿಮಗೆ ಮೊದಲನೇದು ಕಾಣಿಸೋದು ಅಡಾಪ್ಟರ್. ಸೊ ಚೆನ್ನಾಗಿದೆ ಅಡಾಪ್ಟರ್. ಓಕೆ, ಓಪನ್ ಮಾಡಿ ನೋಡೋಣ. ಸೊ ಅಡಾಪ್ಟರ್ ಈ ತರ ಕೊಟ್ಟಿದ್ದಾರೆ. ಇದು AC ಅಡಾಪ್ಟರ್ ಬಂದ್ಬಿಟ್ಟು ಇದು PA150 ಅಂತ ತುಂಬಾ ಸ್ಟೇಬಲ್ ಆಗಿದೆ ಅಡಾಪ್ಟರ್. ನೋಡಿ, ಇಲ್ಲಿ ನೋಡ್ತಾ ಇರ್ತೀರಾ ನೀವು, 240 ವೋಲ್ಟ್ಸ್ AC ತಗೊಂಡ್ರೆ ಅದು 50 ಮತ್ತೆ 60 ಹರ್ಟ್ಸ್ ಮತ್ತೆ 0.5 ಆಂಪ್ಸ್ ನ DC ಕರೆಂಟ್ ನ ಎಮಿಟ್ ಮಾಡುತ್ತೆ. ಸೊ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಇದು AC ಅಡಾಪ್ಟರ್, ಬಟ್ ತುಂಬಾ ಕಡಿಮೆ ಕರೆಂಟ್ ನ ಇದು ಉಪಯೋಗಿಸ್ಬಿಡುತ್ತೆ. ಯಾಕಂದ್ರೆ 12 ವೋಲ್ಟ್ಸ್ DC ಮಾತ್ರ ಉಪಯೋಗಿಸ್ಬಿಡುತ್ತೆ. ಸೊ ಜಾಸ್ತಿ ನೀವು ಪ್ರಾಕ್ಟೀಸ್ ಮಾಡಿದ್ರು ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ ಅನ್ನೋ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನೋಡೋಣ, ಕೀಬೋರ್ಡ್ ಅಡಾಪ್ಟರ್ನ ಪಕ್ಕದಲ್ಲಿ ಇಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಿಮಗೆ ಕಾಣಿಸ್ತಾ ಇರೋದು ವೀಕ್ಷಕರೇ, ಇದು ಕೀಬೋರ್ಡ್ ನೊಟೇಷನ್ ಸ್ಟ್ಯಾಂಡ್. ಓಪನ್ ಮಾಡ್ತಾ ಇದ್ದೀನಿ ನೊಟೇಷನ್ ಸ್ಟ್ಯಾಂಡ್. ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಸೊ ಯಮಹಾ ಕೀಬೋರ್ಡ್ ನಾವು ಹೇಳೋ ಹಾಗೆ ಇಲ್ಲ. ಸೊ ಪ್ರಾಡಕ್ಟ್ ಚೆನ್ನಾಗಿದೆ. ತುಂಬಾ ಇಷ್ಟ ಆಗಿರೋದಂದ್ರೆ ಈ ಲೋಗೋ ಮಧ್ಯ ಕರೆಕ್ಟಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ ಲೋಗೋ. ಸೊ ಇದನ್ನ ಪಕ್ಕಕ್ಕೆ ಇಡ್ತಾ ಇದ್ದೀನಿ. ನೋಡೋಣ ಮುಂದಿನ. ಸೊ ಮುಂದೆ ನಾವು ನೋಡ್ತಾ ಇರೋದು ಮ್ಯಾನ್ಯುಯಲ್. ಓಕೆ, ಓನರ್ ಮ್ಯಾನ್ಯುಯಲ್. ಸೊ ಮೊದಲು 5 ಬುಕ್ 2 ಬುಕ್ ಎಲ್ಲ ಕೊಡ್ತಾ ಇದ್ರು. ಇವಾಗ ನೋಡಿದ್ರೆ ತುಂಬಾ ಚಿಕ್ಕ ಬುಕ್ಕು. ಓಕೆ, ಈ ಬುಕ್ ಓಪನ್ ಮಾಡಿದ್ರೆ ನಿಮಗೆ ನೋಡ್ತಾ ಇರೋದು ಯೂಸರ್ ಮ್ಯಾನ್ಯುಯಲ್ ಮತ್ತೆ ಒಂದು QR ಕೋಡ್. ಇಲ್ಲಿ ಹೋಗ್ಬಿಟ್ಟು QR ಕೋಡ್ ಅಲ್ಲಿ ನೀವು ಮೆಂಬರ್ಶಿಪ್ ಆದ್ರೆ ಯಮಹಾದ ಎಷ್ಟೋ ಪ್ರಾಡಕ್ಟ್ಸ್ ಅಂದ್ರೆ ಆಡಿಯೋಸ್ ನಿಮಗೆ ಉಚಿತವಾಗಿ ಸಿಗುತ್ತೆ. ದಯವಿಟ್ಟು ಈ ತರನ ಉಪಯೋಗಿಸ್ಕೊಳ್ಳಿ ವೀಕ್ಷಕರೇ. ಇಲ್ಲಿ ಸೀರಿಯಲ್ ನಂಬರು ನಿಮ್ಮ ಕೀಬೋರ್ಡ್ ಅಲ್ಲೆಲ್ಲ ಇರುತ್ತೆ, ನಾನು ತೋರಿಸ್ತೀನಿ. ಸೊ ಉಪಯೋಗಿಸ್ಕೊಳ್ಳಿ. ಇವೆಲ್ಲ ಅಡ್ವಾಂಟೇಜಸ್ ಅನ್ನ ನೋಡಿ. ಕೀಬೋರ್ಡ್ ನ ತೆಗಿತಾ ಇದ್ದೀನಿ. ಸೊ ಸಪೋರ್ಟಿಂಗ್ ಗೆ ಬೆಲ್ಟ್ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ನಿಮ್ಮ ಮುಂದೆ ಕೀಬೋರ್ಡ್ ಕಾಣಿಸ್ತಾ ಇದೆ. ಸೊ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ಅಲ್ಲಿ ಆಡಿಯನ್ಸ್ ಗೆ ಕಾಣುವಂತಹ ಫ್ರಂಟ್ ಸೈಡ್ ಇಲ್ಲಿ ನಿಮಗೆ ಯಮಹಾ ಲೋಗೋ ಕೊಟ್ಟಿದ್ದಾನೆ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಅವ್ರಿಗೆ ಬ್ರ್ಯಾಂಡಿಂಗ್ ಗೋಸ್ಕರ. ಸೊ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟೆ 12 ವೋಲ್ಟ್ಸ್ ಪವರ್ ಪಾಯಿಂಟ್ ಕೊಟ್ಟಿದ್ದಾನೆ. ಸೊ ನಾನು ಇಲ್ಲಿ 12 ವೋಲ್ಟ್ ಅಡಾಪ್ಟರ್ ನ ಫಿಕ್ಸ್ ಮಾಡ್ತಾ ಇದ್ದೀನಿ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇದು ಹೋಸ್ಟ್ ಕೇಬಲ್ ಅಂತ. ಹೋಸ್ಟ್ ಕೇಬಲ್ ಅಂದ್ರೆ ಮ್ಯೂಸಿಕ್ ಸಾಫ್ಟ್ವೇರ್ ನೀವೇನಾದ್ರು ಯೂಸ್ ಮಾಡ್ತೀರಾ ಅಂದ್ರೆ ಅದಕ್ಕೆ ಮಿಡಿ ಕೇಬಲ್ ನ ನೀವು ಇಲ್ಲಿ ಇನ್ಪುಟ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಗೊತ್ತಿದ್ದಂಗೆ ಪೆನ್ ಡ್ರೈವ್ ಪೋರ್ಟ್. ಈ ಕೀಬೋರ್ಡ್ ನಲ್ಲೇ ಕೆಲವು ಸೆಟ್ಟಿಂಗ್ಸ್ ಗಳನ್ನ ನೀವು ಸೇವ್ ಮಾಡಿ ನಿಮ್ಮ ಪೆನ್ ಡ್ರೈವ್ ನಲ್ಲಿ ಇಟ್ಕೋಬಹುದು. ಸೊ ನೆಕ್ಸ್ಟ್ ಆಕ್ಸ್ ಇನ್ ಅಂತ ಕೊಟ್ಟಿದ್ದಾರೆ. ನಿಮ್ಗೆ ಹೊರಗಡೆ ಎಲೆಕ್ಟ್ರಿಕ್ ಶಾಪ್ ಅಲ್ಲಿ ಆಕ್ಸ್ ಕೇಬಲ್ ಅಂತ ಸಿಗುತ್ತೆ ಅಥವಾ ಮೊಬೈಲ್ ಶಾಪ್ಸ್ ಗಳಲ್ಲಿ. ಸೊ ನೀವು ಅದನ್ನ ಹೇಗೆ ಉಪಯೋಗಿಸಿ ಅದನ್ನ ನೀವು ಮೊಬೈಲ್ ಅಲ್ಲಿರೋ ಸಾಂಗ್ಸ್ ಗಳನ್ನ ಕೀಬೋರ್ಡ್ ಸ್ಪೀಕರ್ ಅಲ್ಲಿ ಕೇಳಬಹುದು. ಆ ಆಪ್ಷನ್ ನಾನು ತೋರಿಸ್ಕೊಡ್ತೀನಿ ಆಮೇಲೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಫೋನ್ ಅಂಡ್ ಔಟ್ಪುಟ್ ಅಂತ. ಇದು ಫೋನ್ ಅಂದ್ರೆ ಹೆಡ್ಫೋನ್ ಹಾಕೋಬಹುದು ನಿಮ್ಗೆ, ಅಥವಾ ಇದರಿಂದ ಔಟ್ಪುಟ್ ಬೇಕಾದ್ರೆ ಕೊಡಬಹುದು ದೊಡ್ಡ ದೊಡ್ಡ ಸ್ಪೀಕರ್ ಗಳಿಗೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸಸ್ಟೈನ್ ಅಂತ.
ಇದು ಪಿಯಾನೋಗೆ ಉಪಯೋಗಿಸುವಂತ ಒಂದು ಫೀಚರ್, ಅದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ನಾನು ಆ ಇನ್ಸ್ಟ್ರೂಮೆಂಟ್ಸ್ ಆ ಒಂದು ಡಿವೈಸ್ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಇದು ಸಸ್ಟೈನ್ ಕೇಬಲ್, ಇದು ಬ್ಯಾಕ್ ಆಡಿಯನ್ಸ್ ಗಳಿಗೆ ಕಾಣುವಂತ ಫ್ರಂಟ್ ವ್ಯೂ ಅಲ್ಲಿ ಇರುವಂತಹ ಬಟನ್ ಆಪ್ಷನ್ಸ್ ಗಳು. ಸೊ ನೆಕ್ಸ್ಟ್ ಇದು ಬಂದ್ಬಿಟ್ಟು ಆಕ್ಸ್ ಕೇಬಲ್ ಅಂತ ನೋಡಿ, ಇಲ್ಲಿ 3.5 ಎರಡು ಕಡೆ 3.5 ಇರುವಂತ ಒಂದು ಕೇಬಲ್, ಇದು ಹೊರಗಡೆ ಸಿಗುತ್ತೆ ನಿಮಗೆ. ಇದನ್ನ ಆಕ್ಸ್ ಕೇಬಲ್ ಪಾಯಿಂಟ್ ಹತ್ರ ನಾನು ಹಾಕೋತಾ ಇದ್ದೀನಿ. ಓಕೆ, ನಾವು ಹಿಂದೆ ಕಡೆ ಎಲ್ಲ ಸೆಟ್ಟಿಂಗ್ಸ್ ನಮ್ದು ಆಯ್ತು. ಈಗ ಮುಂದೆ ನೋಡೋಣ. ಓಕೆ, ಇದು ನೊಟೇಷನ್ ಸ್ಟ್ಯಾಂಡ್, ಇಲ್ಲಿ ಎರಡು ಕೊಟ್ಟಿದ್ದಾರೆ ನೋಡಿ, ಈ ತರ ನೊಟೇಷನ್ ಸ್ಟ್ಯಾಂಡ್ ಇಲ್ಲಿ ಹಾಕೋದು. ಸೊ ನಿಮ್ಗೆ ಇವಾಗ ಕೀಬೋರ್ಡ್ ಎವ್ರಿಥಿಂಗ್ ಈಸ್ ರೆಡಿ ಆಯ್ತು, ಪ್ಲೇ ಮಾಡೋಕ್ಕೆ ರೆಡಿ ಇದೆ. ಓಕೆ ನೋಡಿ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಕೀಬೋರ್ಡ್ ಆನ್ ಮಾಡಿದ್ದೀನಿ. ಒಂದು ಕ್ಷಣ ವೇಟ್ ಮಾಡಿದ್ರೆ ನಿಮಗೆ ಯಮಹ ಅಂತ ಬರುತ್ತೆ. ವೆರಿ ನೆಕ್ಸ್ಟ್ ಡಿಸ್ಪ್ಲೇ ಬಂದ್ಬಿಟ್ಟು ಹಾರ್ಮೋನಿಯಂ ಅಂತ. ಸೊ ಅದ್ರ ಬಟನ್ ಇಲ್ಲಿ ಬಂದು ನೋಡಿದ್ರೆ ನಿಮಗೆ ಇಲ್ಲಿ ಮೇನ್ ಬಟನ್ ಇಲ್ಲಿ ಕೊಟ್ಟಿದ್ದಾರೆ, ಹಾರ್ಮೋನಿಯಂ ಅಂಡ್ ಪಿಯಾನೋ ಅಂತ ಕೊಟ್ಟಿದ್ದಾರೆ. ಇದನ್ನ ಪ್ರೆಸ್ ಮಾಡಿದಾಗ ನಿಮಗೆ ಹಾರ್ಮೋನಿಯಂ ಅಥವಾ ಸೆಕೆಂಡ್ ಆಪ್ಷನ್ ಪಿಯಾನೋ ಸಿಗುತ್ತೆ ನೋಡಿ. ಇಲ್ಲಿ ಪ್ರೆಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಆಲ್ರೆಡಿ ಚೇಂಜ್ ಆಯಿತು ಗ್ರ್ಯಾಂಡ್ ಪಿಯಾನೋ ಅಂತ. ಹಾರ್ಮೋನಿಯಂ ಇಂಡಿಯನ್ ಇನ್ಸ್ಟ್ರೂಮೆಂಟ್ ಬೇಕಾದ್ರೆ ಹಾರ್ಮೋನಿಯಂ ಇಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಪ್ಲಸ್ ಮೈನಸ್ ಮಾಡಿದ್ರೆ ಇನ್ಕ್ರೀಸ್ ಆಗುತ್ತೆ ಇನ್ಸ್ಟ್ರೂಮೆಂಟ್ಸು. ಅಥವಾ ವೆಸ್ಟರ್ನ್ ಇನ್ಸ್ಟ್ರೂಮೆಂಟ್ ಬೇಕು ಅಂದರೆ ಡೈರೆಕ್ಟಾಗಿ ಇಲ್ಲಿ ಮತ್ತೆ ಪ್ರೆಸ್ ಮಾಡಿದಾಗ ಗ್ರ್ಯಾಂಡ್ ಪಿಯಾನೋ ಬರುತ್ತೆ. ಗ್ರ್ಯಾಂಡ್ ಪಿಯಾನೋ ಮುಂದೆ ಪ್ರೆಸ್ ಮಾಡ್ಕೊಂಡು ಹೋಗ್ತಾ ಇದ್ರೆ ವೆಸ್ಟರ್ನ್ ಇನ್ಸ್ಟ್ರೂಮೆಂಟ್ಸ್ ಸಿಗುತ್ತೆ. ಲುಕ್ ವೈಸ್ ನೋಡಿದ್ರೆ ತುಂಬ ಚೆನ್ನಾಗಿದೆ ಇದು. ಕಲರ್ ವೈಸು i455 ಅದೆಲ್ಲ ವೈಟ್ ಕಲರ್ ಇತ್ತು. ಸೊ ಇದು ಚೆನ್ನಾಗಿ ಗ್ರೇ ಕಲರ್ ಚೆನ್ನಾಗಿದೆ, ತುಂಬ ಸ್ಟ್ಯಾಂಡರ್ಡ್ ಆಗಿ ಕಾಣಿಸ್ತಾ ಇದೆ. ಗ್ರೇ ವಿತ್ ಬ್ಲ್ಯಾಕ್ ಸ್ಪೀಕರ್, ಇದು ಚೆನ್ನಾಗಿದೆ ನೋಡಲಿಕ್ಕೆ. ಸೊ ಪರ್ಫಾರ್ಮೆನ್ಸ್ ವೈಸು ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ಮುಂದೆ ನೋಡೋಣ. ಓಕೆ, ನಿಮ್ಗೆ ಇಲ್ಲಿ ಮೇನ್ ಕೀಬೋರ್ಡಲ್ಲಿ ಕಾಣಿಸ್ತಾ ಇರೋದು ಸ್ಕ್ರಾಲರು. ನಿಮ್ಗೆ ಇದರಲ್ಲಿ ವಾಯ್ಸ್ ಚೇಂಜ್ ಮಾಡ್ಕೋಬೋದು, ಟೆಂಪೋ ಚೇಂಜ್ ಮಾಡ್ಕೋಬೋದು, ಅಥವಾ ರಿದಮ್ ಚೇಂಜ್ ಮಾಡ್ಕೋಬೋದು, ಸಾಂಗ್ ಚೇಂಜ್ ಮಾಡ್ಕೋಬೋದು. ಸೊ ತುಂಬ ಆಪ್ಷನ್ಸ್ಗಳಿದ್ದಾವೆ. ಆಮೇಲೆ ನೆಕ್ಸ್ಟ್ ಕ್ಯಾಟಗರಿ ಕೂಡ. ಸೊ ಕ್ಯಾಟಗರಿಯಲ್ಲಿ ನೀವು ಫಂಕ್ಷನ್ಸ್ ಇದನ್ನ ಮೂವ್ ಮಾಡ್ಕೋಬೋದು, ಅದು ಮೇನ್ ಪ್ಲಸ್ ಪಾಯಿಂಟು. ಇಲ್ಲಿಗೆ ಬಂದರೆ ನಿಮಗೆ ಫೈಲ್ ಕಂಟ್ರೋಲ್ ಅಂತ ಕರಿತೀವಿ. ನಿಮಗೆ ಯಾವುದೇ ರಿವರ್ಬ್ ಆಗಲಿ, ಕೋರಸ್ ಆಗಲಿ, ವಾಯ್ಸ್ ರೈಟ್ ಹ್ಯಾಂಡ್ ವಾಯ್ಸು, ಲೆಫ್ಟ್ ಹ್ಯಾಂಡ್ ವಾಯ್ಸು ಚೇಂಜ್ ಮಾಡೋದೆಲ್ಲ ನಿಮಗೆ ಈ ಫಂಕ್ಷನಲ್ಲಿ ಇರುತ್ತೆ. ಆಮೇಲೆ ನಿಮ್ಗೆ ಗೊತ್ತಿದ್ದಂಗೆ ಇದು ನಂಬರ್ ಬಟನ್ಸು. ಇದರಲ್ಲಿ ಕೂಡ ತುಂಬ ನಂಬರ್ನ ಡೈರೆಕ್ಟಾಗಿ ನಾವು ಮೆಮೊರಿ ಇಟ್ಕೊಂಡು ಡೈರೆಕ್ಟಾಗಿ ನಂಬರ್ ಹಾಕೋಬೋದು. ಅದು ನೆಕ್ಸ್ಟ್ ಕೆಳಗೆ ಬಂದರೆ ರಿಯಾಜು, ವಾಯ್ಸು, ಸ್ಟೈಲ್ ಮತ್ತು ಸಾಂಗು. ಸೊ ಇದು ತುಂಬ ನಮಗೆ ಇಂಪಾರ್ಟೆಂಟ್ ಆಗಿರೋಂತಹ ಬಟನ್ಸು. ಸೊ ನೆಕ್ಸ್ಟ್ ಈ ಕಡೆ ಬರೋಣ, ರಿಜಿಸ್ಟ್ರೇಷನ್ ಮೆಮೊರಿ ಅಂತ. ಇದರಲ್ಲಿ ಬಂದ್ಬಿಟ್ಟು ಬ್ಯಾಂಕು ಮೆಮೊರಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಒಂದು ಬ್ಯಾಂಕಲ್ಲಿ ನಿಮಗೆ 4 ಇನ್ಸ್ಟ್ರೂಮೆಂಟ್ಸ್ನ ನೀವು ಸೇವ್ ಮಾಡಿ ಇಟ್ಕೋಬೋದು. ಆ ಥರ ನಿಮಗೆ 8 ಬ್ಯಾಂಕ್ಗಳಿರ್ತವೆ ನೋಡಿ. ಇದು 8 ಬ್ಯಾಂಕ್ ಇರ್ತವೆ. ನೀವು ಪ್ರೆಸ್ ಮಾಡಿದಾಗ 1 2 3 4 5 6 7 8 ಬ್ಯಾಂಕ್ಗಳಿದ್ದಾವೆ. 8 ಒಂದು ಬ್ಯಾಂಕಲ್ಲಿ 4 ಇನ್ಸ್ಟ್ರೂಮೆಂಟ್ ಅಂದರೆ 8 ಬ್ಯಾಂಕಲ್ಲಿ 8 4 32 ಇನ್ಸ್ಟ್ರೂಮೆಂಟ್ಸ್ನ ನೀವು ಸೇವ್ ಮಾಡಿ ಇಟ್ಕೋಬೋದು. ಆದರೆ ಮೆಮೊರಿ ಇಟ್ಕೊಳ್ಳಿ, ಅದು ನಿಮ್ಮ ಜ್ಞಾಪಕ ಇರಬೇಕು ಯಾವ್ಯಾವ ಬ್ಯಾಂಕಲ್ಲಿ ಯಾವ್ಯಾವ ವಾಯ್ಸಸ್ ಸೇವ್ ಮಾಡ್ಕೊಂಡಿದ್ದೀರಾ ಅಂತ. ಸೊ ನೆಕ್ಸ್ಟ್ ಇಲ್ಲಿಗೆ ಬರೋಣ, ಟ್ರ್ಯಾಕ್ ಕಂಟ್ರೋಲ್. ಸೊ ಇದು ಕಂಪ್ಲೀಟ್ಲಿ ರಿದಮ್ನ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಸ್ಟೈಲು ಮತ್ತು ಸಾಂಗು ಎಲ್ಲವನ್ನು ಕಂಟ್ರೋಲ್ ಮಾಡುತ್ತೆ. ಇದು ರಿಯಾಜ್ ಬಟನ್, ನೀವು ಇಲ್ಲಿ ರಿಯಾಜ್ ಬಟನ್ ಒತ್ತಾಗ ರಿಯಾಜ್ ಇಂಡಿಕೇಟರ್ ಓಪನ್ ಆಗುತ್ತೆ. ನೀವು ಸಾಂಗ್ ಬಟನ್ ಒತ್ತಾಗ ಸಾಂಗ್ ಇಂಡಿಕೇಟರ್ ಆನ್ ಆಗುತ್ತೆ. ಸ್ಟೈಲ್ ಹೊಡೆದಾಗ ನಿಮಗೆ ಸ್ಟೈಲ್ ಇಂಡಿಕೇಟರ್ ಆನ್ ಆಗುತ್ತೆ. ಸೊ ಇದರಿಂದ ಗೊತ್ತಾಗುತ್ತೆ ನೀವು ಯಾವ ಒಂದು ಮೇನ್ ಫಂಕ್ಷನಲ್ಲಿ ಇದ್ದೀರಾ ಅಂತ. ಸೊ ನೆಕ್ಸ್ಟ್ ಬಂದರೆ ನಮಗಿಲ್ಲಿ ಮೇನ್ ಫಂಕ್ಷನು ಸ್ಟಾಪು ಆ್ಯಂಡ್ ಸ್ಟಾರ್ಟು, ಮತ್ತು ಸಿಂಕ್ ಸ್ಟಾರ್ಟು, ಸಿಂಕ್ ಸ್ಟಾಪು, ಮತ್ತು ಮೇನ್ ವೇರಿಯೇಷನ್ಸ್, ಮತ್ತು ಆಟೋಫಿಲಿನ್, ಮತ್ತು ಇಂಟ್ರೋ ಆ್ಯಂಡ್ ಎಂಡಿಂಗು, ಮತ್ತು ಅಕಂಪನಿಮೆಂಟ್. ಇಷ್ಟು ನಿಮಗೆ ಆಪ್ಷನ್ಸು ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಕೀಬೋರ್ಡ್ ವೈಸ್ ಬಂದಾಗ ನಿಮಗೆ ಇಲ್ಲಿ ಸ್ಪ್ಲಿಟ್ ಪಾಯಿಂಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿಂದ ಇಲ್ಲಿವರೆಗೂ ನೀವು ಸ್ಪ್ಲಿಟ್ ಪಾಯಿಂಟ್ ಮಾಡ್ಕೋಬೋದು ಅಥವಾ ಇನ್ಕ್ರೀಸ್ ಕೂಡ ಮಾಡ್ಕೋಬೋದು. ಇಲ್ಲಿ ಒಂದು ಪಾಯಿಂಟ್ ಕೊಟ್ಟಿದ್ದಾರೆ, ಇಲ್ಲಿ ತೋರಿಸಿದ್ದಾರೆ, ಇದು ಮಿಡಲ್ ಸಿ ಅಂತ. ಇದು ಸ್ಯಾಂಪಲ್ ಝೋನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬಹುದು ಸ್ಯಾಂಪಲ್ ಝೋನು. ಕೆಲವು ಇನ್ಸ್ಟ್ರೂಮೆಂಟ್ಸ್ಗೆ ನೀವು ಸ್ಯಾಂಪಲ್ ಮಾಡ್ಕೋಬಹುದು. ಸೊ ಇಲ್ಲಿ ಮುಂದೆ ಬರೋಣ ವೀಕ್ಷಕರೇ. ಇಲ್ಲಿ ವಾಯ್ಸ್ ಕಂಟ್ರೋಲ್ ಅಂತ ಕೊಟ್ಟಿದ್ದಾರೆ. ವಾಯ್ಸ್ ಕಂಟ್ರೋಲ್ ಅಂದರೆ ಇಲ್ಲಿ ಸ್ಪ್ಲಿಟ್ಟು, ಡ್ಯುಯಲ್ಲು, ಹಾರ್ಮೋನಿ ಅಥವಾ RPGM ಮತ್ತು DSP ಅಂತ ಕೊಟ್ಟಿದ್ದಾರೆ. ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಮುಂದಿನ ಫಂಕ್ಷನ್ಸ್ಗೆ. ಸೊ ಸ್ವಲ್ಪ ಕೆಳಗಡೆ ಬಂದರೆ ನಮಗೆ ಇಲ್ಲಿ 2 ನಾಬ್ಸ್ನ ಕೊಟ್ಟಿದ್ದಾರೆ. ಇವೆರಡರಲ್ಲಿ ಅದರದ್ದು ಡೀಟೇಲ್ಸ್ಗಳು ಇಲ್ಲಿ ಕೊಟ್ಟಿದ್ದಾರೆ. ಲೈವ್ ಕಂಟ್ರೋಲ್ ಅಂತ, ರಿಯಾಜ್ ಬ್ಯಾಲೆನ್ಸ್ ಮಾಡ್ಕೋಬೋದು, ಅದಕ್ಕೆಲ್ಲ ಫಂಕ್ಷನ್ಸ್ಗಳು ಇದ್ದಾವೆ. ಅದಕ್ಕೆ ಆ ನಾಬ್ಗೆ ಅಸೈನ್ ಮಾಡುವಂಥ ಬಟನ್ ಇಲ್ಲಿದೆ.
ಮತ್ತು ಇದು ಡೈರೆಕ್ಟಾಗಿ ಡೆಮೋ ನಿಮಗೆ ಕಾಣಿಸುತ್ತೆ, ಡೆಮೋ ಕೇಳಿಸುತ್ತೆ. ಸೊ ಜಸ್ಟ್ ಈ ಬಟನ್ ಒತ್ತಿದ್ರೆ ನಿಮಗೆ ಸೊ ನಿಮಗೆ ಅದೇ ಥರ ತುಂಬ ಡೆಮೋಗಳನ್ನ ಕೊಟ್ಟಿದ್ದಾರೆ, ನೀವು ಎಂಜಾಯ್ ಮಾಡ್ಬೋದು ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ. ಸೊ ನೆಕ್ಸ್ಟ್ ಮುಂದೆ ಬರೋಣ. ಇಲ್ಲಿ ನೋಡಿದ್ರೆ ನಮಗೆ ಇಲ್ಲಿ ಟೆಂಪೋ ಕೊಟ್ಟಿದ್ದಾರೆ, ಟೆಂಪೋ ಟ್ಯಾಪು ಮತ್ತು ಮೆಟ್ರೋನೋಮು ರೆಕಾರ್ಡಿಂಗು ಮತ್ತು ಆಡಿಯೋ ರೆಕಾರ್ಡಿಂಗು. ಮತ್ತು ಮುಂದೆ ಬಂದರೆ ಕ್ವಿಕ್ ಸ್ಯಾಂಪ್ಲಿಂಗ್ ಅಂತ ಕೊಟ್ಟಿದ್ದಾರೆ. ನಿಮ್ಗೆ ನಾ ಹೇಳಿದ್ನಲ್ಲ ಸ್ಯಾಂಪಲ್ ಕೆಲವು ಡೈರೆಕ್ಟಾಗಿ ಸೇವ್ ಮಾಡಿ ಅದನ್ನು ಬಟನ್ಸ್ಗೆ ಅಸೈನ್ ಮಾಡಿಕೊಂಡು ಈ ಕಾನ್ಸರ್ಟ್ಸಲ್ಲಿ ಯೂಸ್ ಮಾಡ್ಬೋದು. ಮತ್ತು ಇದರಲ್ಲೇ ಕೊಟ್ಟಿರುವಂಥ ಕೆಲವು ಆಡಿಯೋಗಳನ್ನ ಅಂದರೆ ಆಡಿಯೋ ಲೆಸನ್ಸ್ಗಳನ್ನ ಹೇಗೆ ಪ್ಲೇ ಮಾಡೋದು ಅಂತಲೂ ಈ ಲೆಸನ್ಸ್ಗಳಿರ್ತವೆ, ಇದನ್ನು ನೋಡ್ಕೋಬೋದು. ಈ ಕೀಬೋರ್ಡಲ್ಲಿ ಇಂಪ್ಲಿಮೆಂಟ್ ಮಾಡಿರೋದಂತ ಟ್ರಾನ್ಸ್ಪೋಸ್ ಅಂತ ಒಂದು ಬಟನ್ನ ಅವರು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಮತ್ತು ಮೆಲಡಿ ಸಪ್ರೆಸರ್ ಅಂತ, ಇದು ತುಂಬ ಚೆನ್ನಾಗಿದೆ ಈ ಬಟನ್ಸು. ಇದು ನಿಮ್ಗೆ ಗೊತ್ತಿದ್ದಂಗೆ ಇದು ಪವರ್ ಬಟನ್ನು. ಓಕೆ, ಇಲ್ಲಿ ನೋಡ್ತಾ ಇದ್ದೀರಾ ಪಿಚ್ ಬೆಂಡ್ ಕಾಣಿಸ್ತಾ ಇದೆ. ಅದನ್ನು ಪಿಚ್ ಬೆಂಡೆಲ್ಲ ನೀವು ಸಿತಾರ್ ಹಾಕ್ಕೊಂಡು ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಮುಂದೆ ಬರೋಣ. ಸೊ ನಿಮ್ಗೆ ಇಲ್ಲಿ ನಾನು ಅವಾಗ ಹೇಳ್ದಂಗೆ ರಿಯಾಜ್ ಅನ್ನೋ ಒಂದು ಆಪ್ಷನಲ್ಲಿ ನೋಡಿ ಇಷ್ಟು ರಿದಮ್ಸ್ಗಳು ಸಿಗ್ತಾ ಇದೆ ನಿಮಗೆ. ಸೊ ಇಷ್ಟು ಟೋಟಲ್ ನಿಮಗೆ 30 ರಿದಮ್ ಇನ್ಸ್ಟ್ರೂಮೆಂಟ್ಸ್ಗಳು ಸಿಗ್ತಾ ಇದೆ. ಸೊ ಅದನ್ನೆಲ್ಲ ಎಂಜಾಯ್ ಮಾಡ್ಬೋದು ನೀವು. ಸೊ ನಮ್ಮ ಭಾರತದ ಎಲ್ಲ ಒಂದು ಸ್ಟೇಟ್ಗಳಲ್ಲಿ ಇರೋಂತಹ ಎಲ್ಲ ಕೆಲವು ರಿದಮ್ಸ್ಗಳನ್ನ ಈಸ್ಟ್ ವೆಸ್ಟ್ ನಾರ್ತ್ ಸೌತಲ್ಲಿರೋ ಎಲ್ಲ ಒಂದು ಕಲ್ಚರ್ ಇನ್ಸ್ಟ್ರೂಮೆಂಟ್ಸ್ಗಳನ್ನ ಇಲ್ಲಿ ನೀವು ನೋಡ್ಬೋದು ರಿದಮ್ಸ್ಗಳನ್ನ. ಸೊ ನೆಕ್ಸ್ಟ್ ಬಂದರೆ ವಾಯ್ಸಸ್ ಬಂದರೆ ನಿಮಗೆ 1 ರಿಂದ 40 ತನಕ ಇಂಡಿಯನ್ ವಾಯ್ಸಸ್ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇವೆಲ್ಲ ವೆಸ್ಟರ್ನ್ ವಾಯ್ಸಸ್ಸು, ಪಿಯಾನೋ ಅಕಂಪನಿಮೆಂಟ್ ಇದೆಲ್ಲ ಕೊಟ್ಟಿದ್ದಾರೆ. ಇವೆಲ್ಲ ವೆಸ್ಟರ್ನ್ ಇನ್ಸ್ಟ್ರೂಮೆಂಟ್ ಇದರಲ್ಲಿ. ಸೊ ಡ್ರಮ್ ಕಿಟ್ ಕೂಡ ಇದೆ, ನೀವು ಡ್ರಮ್ಸ್ ಪ್ಲೇ ಮಾಡಬೇಕಂದ್ರೆ ಡ್ರಮ್ಸ್ ಕೂಡ ಪ್ಲೇ ಮಾಡ್ಬೋದು, ಎಂಜಾಯ್ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದರೆ ಸ್ಟೈಲ್ ಅಂದರೆ ರಿದಮ್ಸ್ಗಳು ಅಂತ. ಸೊ ಇದರಲ್ಲಿ ಬಂದ್ಬಿಟ್ಟು 1 ರಿಂದ 50 ತನಕ ಇನ್ಬಿಲ್ಟ್ ಸ್ಟೈಲ್ಗಳು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಬರುವಂಥದ್ದು ಇಂಡಿಯನ್ ರಿದಮ್ಸ್ಗಳು, ಮತ್ತೆ ಇಲ್ಲಿ ಅಡ್ವಾನ್ಸ್ ರಿದಮ್ಸ್ಗಳನ್ನ ಇಲ್ಲೂ ಕೂಡ ಕೊಟ್ಟಿದ್ದಾರೆ 1 ರಿಂದ 50 ತನಕ. ಮತ್ತೆ ಇವೆಲ್ಲ ಇನ್ಮಿಕ್ಕಿ ಎಲ್ಲ ನೋಡ್ತಾ ಇದ್ರಲ್ಲ ಇವೆಲ್ಲ ವೆಸ್ಟರ್ನ್ ರಿದಮ್ಸ್ಗಳು ಇಲ್ಲಿವರೆಗೂ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಸಾಂಗ್ಸ್, ಡೆಮೋ ಸಾಂಗ್ಸ್ ಕೊಟ್ಟಿದ್ದಾರೆ ಒಂದು 4. ಮತ್ತೆ ಇಂಡಿಯನ್ ವಾಯ್ಸ್ ಡೆಮೋ ಸಾಂಗ್ಸ್ಗಳು 4 ರಿಂದ ಸ್ಟಾರ್ಟ್ ಆಗುತ್ತೆ, 4 ರಿಂದ 13 ತನಕ ಕೊಟ್ಟಿದ್ದಾರೆ. ವಾಯ್ಸ್ ಡೆಮೋ ರಾಗಾಸ್ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ಇದೆಲ್ಲ ಉಪಯೋಗಿಸ್ಕೋಬೋದು. ವೀಕ್ಷಕರೇ, ನಾನು ಇವಾಗ ತೋರಿಸ್ತಾ ಇದ್ದೀನಿ ಆಕ್ಸ್ ಕೇಬಲ್ ನಾನು ಇವಾಗ ಇಲ್ಲಿ ಪ್ಲಗ್ ಮಾಡಿದ್ದೀನಿ. ಸೊ ಅದರಿಂದ ಇನ್ನೊಂದು ಪೋರ್ಟ್ ನನ್ನ ಮೊಬೈಲ್ಗೆ ನಾನು ಹಾಕ್ಕೊಂಡಿದ್ದೀನಿ. ಸೊ ಒಂದು ಸಾಂಗ್ ಹಾಕ್ತೀನಿ, ಇದು ಕೀಬೋರ್ಡ್ ಸ್ಪೀಕರಲ್ಲಿ ಹೇಗೆ ಬರುತ್ತೆ ಅನಿಸ್ತೀನಿ ನೋಡೋಣ.